ಹಾಯ್ ಎವ್ರಿವನ್, ಎಲ್ಲ ಸಿ ಟಿ ವಿದ್ಯಾರ್ಥಿಗಳಿಗೆ ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ, ಒಂದು ಮಹತ್ವದ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ರಿಯಲಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಿಬಿಡಿ, ಫುಲ್ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡ್ಬೋದು. ವೀಡಿಯೋ ಹೆಸರು ಲೈಕ್ ಮಾಡ್ಬೋದು. ಇದರ ಡೈಲಿ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಹೋಗ್ತದೆ. ನಂತರ ವಿಷಯ ನೋಡೋದಾದರೆ, ಸಿ ಟಿ ಸೀಟು ಸಿಕ್ಕಿದರೆ ಕಾಮೆಂಟ್ಗೆ ಸಂಪೂರ್ಣ ಶುಲ್ಕ ವಾಪಸ್. ಇದು ಫೈನಲಿ ಕುಣಿಸಾಗಿರುತ್ತೆ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಕಮೆಂಟ್ಗೆ ಕೌನ್ಸಿಲಿಂಗ್ ಶುರುವಾಗಿ ಸೀಟ್ ಅಲಾಟ್ಮೆಂಟ್ ಕೂಡ ಆಯಿತು, ಅದೇ ರೀತಿ ಅಡ್ಮಿಷನ್ ಕೂಡ ಆಗ್ತಿದ್ದಾರೆ. ಅಂಥ ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ, ನಾನು ಕಮೆಂಟ್ಗೆ ಮಲ್ಕೋಗಲ್ಲ, ಸಿ ಇ ಟಿ ಮಲ್ಕೋಗಲ್ಲ, ನೀಟ್ ಮಲ್ಕೋಗಲ್ಲ ಅಂತ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಇನ್ನೊಂದು ತೊಂದರೆ ಇತ್ತು, ಕಂಪ್ಲೀಟ್ಲಿ ಫೀಸ್ ಕಟ್ಟಿದರೆ ಮತ್ತೆ ವಾಪಸ್ ಪಡೆಯೋದಿಲ್ಲ ಅಂತ. ಈಗ ಸರ್ಕಾರದ ಕಡೆಯಿಂದ ಮನವಿ ಕೂಡ ಬಂದಿತ್ತು. ಅದೇ ರೀತಿ ಕಮೆಂಟ್ಗೆ ಬೋರ್ಡ್ ಅವರು ಇದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಅಂದರೆ ನಿಮಗೆ ಸೀಟು ಕಮೆಂಟ್ಕೆಯಲ್ಲಿ ಆಗಿದ್ದರೂ ಕೂಡ ನೀವು ಮತ್ತೆ ಸಿ ಇ ಟಿ ಇಲ್ಲಿ ಯಾವುದೇ ಸೀಟ್ ಸಿಕ್ಕಿದ್ರು ನಿಮ್ಮ ಪ್ರಿಯೋರಿಟಿ ಪ್ರಕಾರ ನೀವು ಮತ್ತೆ ಸಿ ಇ ಟಿ ಸೀಟನ್ನೇ ತಗೋತೀರಂದರೆ ಅಂಥ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಶುಲ್ಕ ವಾಪಸ್ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರ ಸಂಪೂರ್ಣ ಶುಲ್ಕವನ್ನು ವಾಪಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಸರ್ಕಾರಕ್ಕೆ ಕೂಡ ಒಪ್ಪಿಗೆಯನ್ನು ಕೂಡ ಕಮೆಂಟ್ಗೆ ಬಡವರು ಒಪ್ಪಿಗೆಯನ್ನು ಕೂಡ ಸೂಚಿಸಿದ್ದಾರೆ ಅಂತೇಳಿ ಲೇಟೆಸ್ಟ್ ಮಾಹಿತಿಗಳು ಕೂಡ ಬರ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಪೋಷಕರಿಗೆ ಗುಡ್ ನ್ಯೂಸ್, ತಲೆ ಕಟ್ಕೊಳ್ಳೋಗತ್ತೆಯಲ್ಲ. ನಿಮ್ಮ ಮಕ್ಕಳನ್ನು ಒಳ್ಳೆಯ ಕಾಲೇಜ್ಗೆ ಸೇರಿಸಿ, ಇದೇ ರೀತಿ ಸಿ ಇ ಡಿಲಿ ಕೂಡ ಟ್ರೈ ಮಾಡಿ, ಅದೇ ರೀತಿ ನೀಟಲ್ಲಿ ಕೂಡ ಟ್ರೈ ಮಾಡಿ. ಇನ್ ಕೇಸ್ ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಕಮೆಂಟ್ಗೆ ಸಿಕ್ಕಿರೋಕ್ಕಿಂತ ಚೆನ್ನಾಗಿರೋ ಸೀಟು ಸಿ ಇ ಟಿಯಲ್ಲಿ ಕೂಡ ಸಿಗಬಹುದು. ಇದು ಇದನ್ನು ಲೇಟೆಸ್ಟ್ ಅಪ್ಡೇಟ್ಸ್. ಈ ರೀತಿ ಇದೇ ರೀತಿ ಡೈಲಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.